Hello everyone, welcome to the course on chemistry. In that we are discussing about chemical kinetics. So in previous video we have derived the integrated rate equation for first order reaction taking place in gas phase. Along with that we have also solved some problems based on half life of zero order and half life of first order reaction. So in today's video I am going to explain about another concept in the chemical kinetics, that is pseudo first order reaction. Pseudo first order reaction. So what does this pseudo first order reaction means? Let us consider an example of hydrolysis of ethyl acetate. So hydrolysis of ethyl acetate, CH3COOC2H5, it is the ethyl acetate. Okay, when it is hydrolyzed means we will add water to it in presence of acid catalyst H+, and it gives CH3COOH, acetic acid and alcohol, that is ethanol. So this is the product that is obtained during the hydrolysis of ethyl acetate. And here the water is taken in large excess amount. Illa water anna naavu en thondrivi jaasti thondivi. Okay, so if I have taken 1 ml ethyl acetate, 1000 ml of water I will take. So in such kind of reaction, if I want to write the rate expression for this reaction, how can I write? Igna idakka rate expression baribeku ant heltevu kore. Yav riti baribohudu? Rate is equal to K into this product of concentration of reactants anta heltire. So product ant helidra yadyavadu reactants, CH3COOC2H5 and H2O, ivu eradu concentration the product andre multiply madbeku. Hang baribodu CH3COOC2H5, okay, into H2O. This is how we can write the rate expression. Now by observing this you can say it is a second order reaction. Idu eshne order reaction ant helabodu, second order reaction ant helabodu. Yaka, how it is second order? Order, how you will calculate the order? Order is equal to sum of powers of concentration terms. Illa yenu bardilla ant helidre en irutta? 1 irutta, illu 1 irutte. So order is equal to 1 plus 1 is equal to 2. We can say it is a second order reaction, but actually it is not a second order reaction. Adare idu enilla, second order reaction alla. Yaka, when we consider one of the reactant in a large excess, then the concentration does not alter to large extent. ಈಗ ನಾವು ಯಾವುದೋ ಒಂದು ರಿಯಾಕ್ಟಂಟನ್ನು ಹೆಚ್ಚಿನ ಅಮೌಂಟ್ ಒಳಗೆ ತೊಗೊಂಡಿವೆ ಅಂತ ಹೇಳಿದ್ರೆ, ಕಂಪೇರ್ ಟು ಅನದರ್ ರಿಯಾಕ್ಟಂಟ್. ಈಗ ಈಥೈಲ್ ಎಸ್ಟೇಟಿಗೆ ಕಂಪೇರ್ ಮಾಡಿದ್ರೆ ವಾಟರನ್ನು ಏನು ಮಾಡಿ ನಾನು ಭಾಳ ಎಕ್ಸೆಸ್ ಅಮೌಂಟ್ ಒಳಗೆ ತೊಗೊಂಡಿನಿ. ಸೊ ವೆನ್ ದಿ ರಿಯಾಕ್ಷನ್ ಗೆಟ್ಸ್ ಕಂಪ್ಲೀಟ್ಸ್, ರಿಯಾಕ್ಷನ್ ಕಂಪ್ಲೀಟ್ ಆದಾಗ ಈ ವಾಟರ್ದ ಕಾನ್ಸಂಟ್ರೇಷನ್ ಏನಾಗಿರೋದಿಲ್ಲ, ಭಾಳಷ್ಟು ಚೇಂಜ್ ಆಗಿರೋದಿಲ್ಲ. ಓಕೆ, ದೇರ್ ವಿಲ್ ಬಿ ನೋ ಚೇಂಜ್. ಓಕೆ, ಚೇಂಜ್ ಆಗಿರುತ್ತೆ ಬಟ್ ಭಾಳಷ್ಟು ಚೇಂಜ್ ಆಗಿರೋದಿಲ್ಲ. ದೆರ್ ವಿಲ್ ಬಿ ವೆರಿ ಸ್ಮಾಲ್ ಚೇಂಜ್ ಟೇಕ್ಸ್ ಪ್ಲೇಸ್ ಇನ್ ದಿ ಕಾನ್ಸಂಟ್ರೇಷನ್ ಆಫ್ ವಾಟರ್, ದಟ್ ಈಸ್ ದಿ ನೆಗ್ಲಿಜಿಬಲ್ ಚೇಂಜ್ ಇನ್ ಕಾನ್ಸಂಟ್ರೇಷನ್ ಆಫ್ ವಾಟರ್ ಕ್ಯಾನ್ ಬಿ ಅಬ್ಸರ್ವ್ ಆ್ಯಂಡ್ ಹೆನ್ಸ್ ವಿ ವಿಲ್ ನಾಟ್ ಕನ್ಸಿಡರ್ ದಿ ಕಾನ್ಸಂಟ್ರೇಷನ್ ಆಫ್ ವಾಟರ್. ಹಂಗಾಗಿ ನಾವೇನು ಮಾಡೋದಿಲ್ಲ, ವಾಟರ್ದ ಕಾನ್ಸಂಟ್ರೇಷನ್ನ ಕನ್ಸಿಡರ್ ಮಾಡೋದೇ ಇಲ್ಲ. ಯಾಕಂದ್ರೆ ಅದು ಲಾರ್ಜ್ ಎಕ್ಸೆಸ್ ಒಳಗಿರುತ್ತೆ, ರಿಯಾಕ್ಷನ್ ಆಗಬೇಕಾದ್ರೆ ಅದರದ್ದು ಕಾನ್ಸಂಟ್ರೇಷನ್ ಏನಾಗೋದಿಲ್ಲ, ಬಹಳಷ್ಟು ಚೇಂಜ್ ಆಗೋದಿಲ್ಲ.
ಹಾಗಾಗಿ ನಾವೇನು ಮಾಡ್ತೀವಿ ರೇಟ್ ಎಕ್ಸ್ಪ್ರೆಷನ್ ಇಫ್ ಯು ಟೇಕ್ ಇಟ್ ಈಸ್ ಕೆ ಡ್ಯಾಶ್ ಇದನ್ನು ಏನಂತ ತಿಳ್ಕೊರಿ ಕೆ ಡ್ಯಾಶ್ ಅಂತ ತಿಳ್ಕೊರಿ ಈಗ ರೇಟ್ ಯಾವ ರೀತಿ ಬರೀಬಹುದು ಅಂತ ಹೇಳಿದ್ರೆ ರೇಟ್ ಈಸ್ ಈಕ್ವಲ್ ಟು ಕೆ ಇನ್ ಟು ಸಿ ಎಸ್ ತ್ರೀ ಸಿ ಓ ಓ ಸಿ ಟು ಎಚ್ ಫೈವ್ ದಿಸ್ ಇಸ್ ಹೌ ಐ ಕ್ಯಾನ್ ರೈಟ್ ದಿ ರೇಟ್ ಎಕ್ಸ್ಪ್ರೆಷನ್ ಆ್ಯಂಡ್ ಹಿಯರ್ ಕೆ ಈಸ್ ನಥಿಂಗ್ ಬಟ್ ಕೆ ಡ್ಯಾಶ್ ಇಂಟು ಎಚ್ ಟು ಓ ಆ ಕೆ ಇದ್ದಲ್ಲಿ ಏನು ಹಾಕಿ ನಾನು ಇಲ್ಲಿ ಕೆ ಡ್ಯಾಶ್ ಇಂಟು ಎಚ್ ಟು ಇದ್ದಲ್ಲಿ ಏನು ಹಾಕಿ ನಾನು ಕೆ ಅಂತ ಬರೆದ್ಬಿಟ್ಟೇನೆ ಸೊ ಕೆ ಈಸ್ ನಥಿಂಗ್ ಬಟ್ ಕೆ ಡ್ಯಾಶ್ ಇಂಟು ಎಚ್ ಟು ಓ ಇನ್ ಜನರಲ್ ವಿ ಕ್ಯಾನ್ ರೈಟ್ ದಿ ರೇಟ್ ಎಕ್ಸ್ಪ್ರೆಷನ್ ಫಾರ್ ದಿ ಹೈಡ್ರೋಲೈಸಿಸ್ ಆಫ್ ಈಥೈಲ್ ಎಸ್ಟೇಟ್ ಇನ್ ದಿಸ್ ಮ್ಯಾನರ್ ಸೊ ವೆನ್ ಯು ಅಬ್ಸರ್ವ್ ದಿಸ್ ರೇಟ್ ಎಕ್ಸ್ಪ್ರೆಷನ್ ಈಗ ಇದು ಈ ರೇಟ್ ಎಕ್ಸ್ಪ್ರೆಷನ್ನ ನೀವು ಅಬ್ಸರ್ವ್ ಮಾಡಿದಿರಿ ಅಂತ ಹೇಳಿದ್ರೆ ಆರ್ಡರ್ ಆಫ್ ರಿಯಾಕ್ಷನ್ ಏನಾಗುತ್ತೆ ಈ ರಿಯಾಕ್ಷನದ ಆರ್ಡರ್ ಏನಾಗುತ್ತೆ ಇಲ್ಲೇನೂ ಇಲ್ಲ ಅಂದ್ರೆ ಏನಿರುತ್ತೆ ಒನ್ ಇರುತ್ತೆ ಸೊ ಆರ್ಡರ್ ಆಫ್ ದಿ ರಿಯಾಕ್ಷನ್ ವಿಲ್ ಬಿ ಒನ್ ಹೆನ್ಸ್ ವಿ ಕ್ಯಾನ್ ಸೇ ಇಟ್ ಈಸ್ ಎ ಫಸ್ಟ್ ಆರ್ಡರ್ ರಿಯಾಕ್ಷನ್ ಇದಕ್ಕೆ ನಾವೇನಂತ ಹೇಳ್ತೀವಿ ಫಸ್ಟ್ ಆರ್ಡರ್ ರಿಯಾಕ್ಷನ್ ಅಂತ ಹೇಳ್ತೀವಿ ಸೊ ಹಿಯರ್ ವಾಟ್ ಹ್ಯಾಪನ್ಡ್ ಈಸ್ ಇನಿಷಿಯಲಿ ಇಟ್ ಈಸ್ ಎ ಹೈಯರ್ ಆರ್ಡರ್ ರಿಯಾಕ್ಷನ್ ಇಟ್ ಮೇ ಬಿ ಸೆಕೆಂಡ್ ಆರ್ಡರ್ ಆರ್ ಥರ್ಡ್ ಆರ್ಡರ್ ಸೆಕೆಂಡ್ ಆರ್ಡರ್ ಇರ್ಬೋದು ಥರ್ಡ್ ಆರ್ಡರ್ ಇರ್ಬೋದು ಈಗ ಹೈಯರ್ ಆರ್ಡರ್ ಇರುವಂಥ ರಿಯಾಕ್ಷನ್ ಏನಾಗುತ್ತೆ ಫಸ್ಟ್ ಆರ್ಡರ್ ರಿಯಾಕ್ಷನ್ ಆಗಿ ಕನ್ವರ್ಟ್ ಆಗುತ್ತೆ ಸಚ್ ಕೈಂಡ್ ಆಫ್ ರಿಯಾಕ್ಷನ್ಸ್ ವೇರ್ ದಿ ಹೈಯರ್ ಆರ್ಡರ್ ರಿಯಾಕ್ಷನ್ಸ್ ಆರ್ ಗೆಟಿಂಗ್ ಕನ್ವರ್ಟೆಡ್ ಇನ್ ಟು ಫಸ್ಟ್ ಆರ್ಡರ್ ರಿಯಾಕ್ಷನ್ ವೆನ್ ವಿ ಟೇಕ್ ಒನ್ ಆಫ್ ದಿ ರಿಯಾಕ್ಟಂಟ್ ಇನ್ ಲಾರ್ಜ್ ಎಕ್ಸೆಸ್ ಸಚ್ ಟೈಪ್ ಆಫ್ ರಿಯಾಕ್ಷನ್ ಈಸ್ ಸೇಡ್ ಟು ಬಿ ಸ್ಯೂಡೋ ಫಸ್ಟ್ ಆರ್ಡರ್ ರಿಯಾಕ್ಷನ್ ಸ್ಯೂಡೋ ಅಂತ ಹೇಳಿದ್ರೇನು ಫಾಲ್ಸ್ ಅಂತ ಹೇಳ್ತಾರೆ ಮೀನ್ಸ್ ಇಟ್ ಅಪಿಯರ್ಸ್ ಟು ಬಿ ಫಸ್ಟ್ ಆರ್ಡರ್ ರಿಯಾಕ್ಷನ್ ಓಕೆ ಆ್ಯಕ್ಚುಲಿ ದೇರ್ ಆರ್ ಟೂ ಕಾನ್ಸಂಟ್ರೇಷನ್ ದೇರ್ ಆರ್ ಟೂ ರಿಯಾಕ್ಟನ್ಸ್ ಬಟ್ ವಿ ವಿಲ್ ಕನ್ಸಿಡರ್ ಇಟ್ ಆಸ್ ಎ ಫಸ್ಟ್ ಆರ್ಡರ್ ರಿಯಾಕ್ಷನ್ ಓಕೆ ಹೆನ್ಸ್ ಇಟ್ ಈಸ್ ಫಾರ್ ಸ್ಯೂಡೋ ಫಸ್ಟ್ ಆರ್ಡರ್ ರಿಯಾಕ್ಷನ್ ಸೊ ವಾಟ್ ಈಸ್ ಸ್ಯೂಡೋ ಫಸ್ಟ್ ಆರ್ಡರ್ ರಿಯಾಕ್ಷನ್ ಆ್ಯಂಡ್ ಗಿವ್ ಆನ್ ಎಕ್ಸಾಂಪಲ್ ಫಾರ್ ಸ್ಯೂಡೋ ಫಸ್ಟ್ ಆರ್ಡರ್ ರಿಯಾಕ್ಷನ್ ಇಫ್ ದೇ ಆಸ್ಕ್ ಯು ಲೈಕ್ ದ್ಯಾಟ್ ದೆನ್ ಯು ಹ್ಯಾವ್ ಟು ರೈಟ್ ದಿ ಡೆಫಿನಿಷನ್ ಆ್ಯಂಡ್ ಯು ಹ್ಯಾವ್ ಟು ಗಿವ್ ದಿ ಎಕ್ಸಾಂಪಲ್ ಆಫ್ ಈಥೈಲ್ ಎಸ್ಟೇಟ್ ಹೈಡ್ರೋಲೈಸಿಸ್ ಆಫ್ ಈಥೈಲ್ ಎಸ್ಟೇಟ್ ಆರ್ ಆಲ್ಸೋ ಯು ಕ್ಯಾನ್ ಟೇಕ್ ದಿ ಅನದರ್ ಎಕ್ಸಾಂಪಲ್ ದಟ್ ಈಸ್ ಇನ್ವರ್ಷನ್ ಆಫ್ ಕೇನ್ ಶುಗರ್ ಇನ್ನೊಂದು ಎಕ್ಸಾಂಪಲ್ ಯಾವ್ದು ತಗೋಬೋದು ಇನ್ವರ್ಷನ್ ಆಫ್ ಕೇನ್ ಶುಗರ್ ಏನಾಗುತ್ತೆ ರೀ ಅಲ್ಲಿ ಶುಗರ್ ಕೇನ್ ಶುಗರ್ ಇಟ್ ಈಸ್ ನಥಿಂಗ್ ಬಟ್ ಸುಕ್ರೋಸ್ ಇಟ್ಸ್ ಫಾರ್ಮುಲೈಸ್ ಸಿ ಟ್ವೆಲ್ ಎಚ್ ಟ್ವೆಂಟಿ ಟು ಓ ಲೆವೆನ್ ಅಪಾನ್ ಹೈಡ್ರೋಲೈಸಿಸ್ ಓಕೆ ವಾಟ್ ಇಟ್ ಗಿವ್ಸ್ ಸಿ ಸಿಕ್ಸ್ ಎಚ್ ಟ್ವೆಲ್ ಓ ಸಿಕ್ಸ್ ಪ್ಲಸ್ ಸಿ ಸಿಕ್ಸ್ ಎಚ್ ಟ್ವೆಲ್ ಓ ಸಿಕ್ಸ್ ಇಟ್ ಗಿವ್ಸ್ ಗ್ಲೂಕೋಸ್ ಆ್ಯಂಡ್ ಫ್ರುಕ್ಟೋಸ್ ಅಗೇನ್ ಇನ್ ದಿಸ್ ರಿಯಾಕ್ಷನ್ ವಿ ವಿಲ್ ಟೇಕ್ ವಾಟರ್ ಇನ್ ಲಾರ್ಜ್ ಎಕ್ಸೆಸ್ ವಾಟರ್ ಏನು ಮಾಡಿರ್ತೀವಿ ಇಲ್ಲಿ ಭಾಳ ಹೆಚ್ಚು ತೊಗೊಂಡಿರ್ತೀವಿ ಹಾಗಾಗಿ ವಾಟರ್ದ ಕಾನ್ಸಂಟ್ರೇಷನ್ ಹೆಚ್ಚು ವೇರಿಯೇಷನ್ ಆಗೋದಿಲ್ಲ ವೆನ್ ರಿಯಾಕ್ಷನ್ ಗೆಟ್ಸ್ ಪ್ರೊಸೀಡ್ಸ್ ರಿಯಾಕ್ಷನ್ ಆಗಬೇಕಾದ್ರೆ ವಾಟರ್ದ ಕಾನ್ಸಂಟ್ರೇಷನ್ ಹೆಚ್ಚು ಚೇಂಜ್ ಆಗೋದಿಲ್ಲ ಸೊ ಆ ಚೇಂಜಿನ ನಾವೇನು ಮಾಡಿಬಿಡ್ತೀವಿ ನೆಗ್ಲೆಕ್ಟ್ ಮಾಡ್ತೀವಿ ಆ್ಯಂಡ್ ಹೆನ್ಸ್ ವಾಟ್ ಹ್ಯಾಪನ್ಸ್ ದಿ ಹೈಯರ್ ಆರ್ಡರ್ ರಿಯಾಕ್ಷನ್ ಗೆಟ್ಸ್ ಕನ್ವರ್ಟೆಡ್ ಇನ್ ಟು ಫಸ್ಟ್ ಆರ್ಡರ್ ಹೈಯರ್ ಆರ್ಡರ್ ಇದ್ದಿದ್ದು ಫಸ್ಟ್ ಆರ್ಡರ್ ರಿಯಾಕ್ಷನ್ ಆಗಿ ಕನ್ವರ್ಟ್ ಆಗುತ್ತೆ ಅದಕ್ಕೆ ಇದೂ ಏನಾಗುತ್ತೆ ರೀ ಸ್ಯೂಡೋ ಫಸ್ಟ್ ಆರ್ಡರ್ ರಿಯಾಕ್ಷನ್ಗೆ ಎಕ್ಸಾಂಪಲ್ ಹೌ ಯು ರೈಟ್ ದಿ ರೇಟ್ ಎಕ್ಸ್ಪ್ರೆಷನ್ ಇದಕ್ಕೆ ರೇಟ್ ಎಕ್ಸ್ಪ್ರೆಷನ್ ಯಾವ ರೀತಿ ಬರೀತೀರಿ ರೇಟ್ ಈಸ್ ಈಕ್ವಲ್ ಟು ಕೆ ಇಂಟು ಸಿ ಟ್ವೆಲ್ ಎಚ್ ಟ್ವೆಂಟಿ ಟು ಓ ಲೆವೆನ್ ಓಕೆ ಸೊ ದಿಸ್ ಈಸ್ ದಿ ರೇಟ್ ಎಕ್ಸ್ಪ್ರೆಷನ್ ಫಾರ್ ಇನ್ವರ್ಷನ್ ಆಫ್ ಕೇನ್ ಶುಗರ್ ವಾಟರ್ನ ಏನು ಮಾಡೋದಿಲ್ಲ ಅಲ್ಲೇ ಕನ್ಸಿಡರ್ ಮಾಡೋದಿಲ್ಲ ಸೊ ದಿಸ್ ಈಸ್ ದಿ ಅನದರ್ ಕೈಂಡ್ ಆಫ್ ರಿಯಾಕ್ಷನ್ ದಟ್ ಈಸ್ ಸ್ಯೂಡೋ ಫಸ್ಟ್ ಆರ್ಡರ್ ರಿಯಾಕ್ಷನ್ ಸೊ ನಾವ್ ವಿ ವಿಲ್ ಡಿಸ್ಕಸ್ ಅಬೌಟ್ ದಿ ಎಫೆಕ್ಟ್ ಆಫ್ ಟೆಂಪ್ರೇಚರ್ ಆನ್ ರೇಟ್ ಆಫ್ ರಿಯಾಕ್ಷನ್ ಸೊ ಎಫೆಕ್ಟ್ ಆಫ್ ಟೆಂಪ್ರೇಚರ್ ಆನ್ ರೇಟ್ ಆಫ್ ರಿಯಾಕ್ಷನ್ ಸೊ ವಾಟ್ ವಿ ಆರ್ ಆ್ಯಕ್ಚುಲಿ ಡಿಸ್ಕಸಿಂಗ್ ಅಬೌಟ್ ನಾವು ಆ್ಯಕ್ಚುಲಿ ಏನು ಕಲಿಯಾಗ್ತೀವಿ
what are the factors which affects the rate of reaction? Rate of reaction ಅಂತ ಹೇಳಿದ್ರೆ ಏನು ಅದನ್ನು ಕಲಿತ್ವಿ. ಆಮೇಲೆ ಅದರೊಳಗೆ ಯಾವ್ಯಾವ ಫ್ಯಾಕ್ಟರ್ಸ್ ರೇಟ್ ಆಫ್ ರಿಯಾಕ್ಷನ್ನ ಅಫೆಕ್ಟ್ ಮಾಡ್ತಾವು ಅದು ಕಲಿಯಾಗ್ತೀವಿ. ಅದರೊಳಗೆ ಫಸ್ಟ್ ಫ್ಯಾಕ್ಟರ್ ಯಾವುದು? ಕಾನ್ಸಂಟ್ರೇಷನ್ ಆಫ್ ರಿಯಾಕ್ಟನ್ಸ್. ಹೌ ದಿ ಕಾನ್ಸಂಟ್ರೇಷನ್ ಆಫ್ ರಿಯಾಕ್ಟನ್ಸ್ ವಿಲ್ ಅಫೆಕ್ಟ್ ದಿ ರೇಟ್ ಆಫ್ ರಿಯಾಕ್ಷನ್ ಅದನ್ನು ನೋಡಿದ್ರಿ. ವಿತ್ ಇನ್ಕ್ರೀಸ್ ಇನ್ ಕಾನ್ಸಂಟ್ರೇಷನ್ ಆಫ್ ರಿಯಾಕ್ಟನ್ಸ್ ರೇಟ್ ಆಫ್ ರಿಯಾಕ್ಷನ್ ವಿಲ್ ಆಲ್ಸೋ ಇನ್ಕ್ರೀಸಸ್. ಕಾನ್ಸಂಟ್ರೇಷನ್ ಹೆಚ್ಚಾದ್ರೆ ರೇಟ್ ಆಫ್ ರಿಯಾಕ್ಷನ್ ಏನಾಗುತ್ತೆ? ಹೆಚ್ಚಾಗುತ್ತೆ. ಆ ಒಂದು ಕಾನ್ಸೆಪ್ಟ್ ಒಳಗೆ ನಾವೇನು ಮಾಡಿದ್ವಿ, ಬೇರೆ ಬೇರೆ ಫಸ್ಟ್ ಆರ್ಡರ್, ಮಾಲಿಕ್ಯುಲಾರಿಟಿ, ಝೀರೋ ಆರ್ಡರ್, ಆಲ್ ದೋಸ್ ಥಿಂಗ್ಸ್ ವಿ ಹ್ಯಾವ್ ಡಿಸ್ಕಸ್ಡ್. ನೌ ದಿ ಸೆಕೆಂಡ್ ಫ್ಯಾಕ್ಟರ್ ವಿಚ್ ಅಫೆಕ್ಟ್ಸ್ ದಿ ರೇಟ್ ಆಫ್ ರಿಯಾಕ್ಷನ್ ಈಸ್ ಟೆಂಪ್ರೇಚರ್. ಹೌ ಡಸ್ ದಿಸ್ ಅಫೆಕ್ಟ್? ವಾಟ್ ಹ್ಯಾಪನ್ಸ್ ಇಫ್ ವಿ ಇನ್ಕ್ರೀಸ್ ದಿ ಟೆಂಪ್ರೇಚರ್ ಆರ್ ವಾಟ್ ಹ್ಯಾಪನ್ಸ್ ಇಫ್ ವಿ ಡಿಕ್ರೀಸ್ ದಿ ಟೆಂಪ್ರೇಚರ್? ಟೆಂಪ್ರೇಚರನ್ನು ಹೆಚ್ಚು ಅಥವಾ ಕಡಿಮೆ ಮಾಡಿದ್ರೆ ರೇಟ್ ಆಫ್ ರಿಯಾಕ್ಷನ್ ಏನಾಗುತ್ತೆ? ಸ್ಪೀಡ್ ಆಫ್ ರಿಯಾಕ್ಷನ್ ಇನ್ಕ್ರೀಸ್ ಆಗುತ್ತೋ ಡಿಕ್ರೀಸ್ ಆಗುತ್ತೋ ಅದನ್ನು ಏನು ಮಾಡೋಣ? ಕಲಿಯೋಣ. ಸೊ ಲೆಟ್ ಅಸ್ ಕನ್ಸಿಡರ್ ಒನ್ ಎಕ್ಸಾಂಪಲ್. N2O5 ಇಟ್ ಇಸ್ ಎ ಆಕ್ಸೈಡ್ ಆಫ್ ನೈಟ್ರೋಜನ್. ಇಟ್ ವಿಲ್ ಅಂಡರ್ಗೋ ಡಿಕಂಪೋಸಿಷನ್ ಆ್ಯಂಡ್ ಟು ಅಂಡರ್ಗೋ ಡಿಕಂಪೋಸಿಷನ್ ಇಟ್ ಟೇಕ್ಸ್ 12 minutes. 12 minutes of time when temperature is maintained at 50 degrees Celsius. 50 degrees Celsius temperature ittu ee reaction na maadidvi ant helidra, decompose maadidvi ant helidra, complete decompose aagbeku ant helidra eshtu time tagolutta? 12 minutes. Means aa reaction complete aagbekandra 12 minutes tagolutta. ಎಷ್ಟು ಟೆಂಪ್ರೇಚರಿಗೆ? 50 degrees Celsius ಟೆಂಪ್ರೇಚರ್ ಮೇಂಟೈನ್ ಮಾಡಿದ್ರ. ಸಪೋಸ್ ಇಫ್ ಐ ಡಿಕ್ರೀಸ್ ದಿ ಟೆಂಪ್ರೇಚರ್, ನಾವು ಟೆಂಪ್ರೇಚರ್ನ ಏನು ಮಾಡ್ತೀನಿ? 25 degrees Celsius ಡಿಕ್ರೀಸ್ ಮಾಡ್ತೀನಿ. ಆವಾಗ ಏನಾಗುತ್ತೆ? ಹೌ ಮಚ್ ಟೈಮ್ ಇಟ್ ವಿಲ್ ಟೇಕ್? ವಿಲ್ ಇಟ್ ಟೇಕ್ ಲೆಸ್ ಟೈಮ್ ಆರ್ ಮೋರ್ ಟೈಮ್? ವೆನ್ ಟೆಂಪ್ರೇಚರ್ ಈಸ್ ಮೇಂಟೈನ್ಡ್ ಆಟ್ 25 degrees Celsius ದಿ ಟೈಮ್ ಟೇಕನ್ ಟು ಕಂಪ್ಲೀಟ್ ದಿ ರಿಯಾಕ್ಷನ್ ವಿಲ್ ಬಿ 5 hours. 5 ghante ತಗೊಳುತ್ತೆ. ಯಾವಾಗ? ವೆನ್ ಟೆಂಪ್ರೇಚರ್ ಈಸ್ ಮೇಂಟೈನ್ಡ್ ಆಟ್ 25 degrees Celsius. ಸೇಮ್ ರಿಯಾಕ್ಷನ್, ಟೆಂಪ್ರೇಚರ್ ಚೇಂಜ್ ಆಯಿತು ಅಂದ್ರೆ ಒಂದ್ರೊಳಗೆ 12 minutes ತಗೊಳುತ್ತೆ, ಇನ್ನೊಂದ್ರೊಳಗೆ 5 hours ತಗೊಳುತ್ತೆ. ಸಪೋಸ್ ಇಫ್ ದಿ ಟೆಂಪ್ರೇಚರ್ ಈಸ್ 0 degrees Celsius, ಟೆಂಪ್ರೇಚರ್ 0 degrees Celsius ಇದ್ರೆ ದೆನ್ ಇಟ್ ವಿಲ್ ಟೇಕ್ 10 days ಟು ಕಂಪ್ಲೀಟ್ ದಿ ರಿಯಾಕ್ಷನ್. ಕಂಪ್ಲೀಟ್ ರಿಯಾಕ್ಷನ್ ಆಗ್ಬೇಕಂದ್ರೆ ಎಷ್ಟು ಟೈಮ್ ತೊಗೊಳುತ್ತದು? 10 days ಟೈಮ್ ತೊಗೊಳುತ್ತೆ ಆಟ್ ದಿ ಟೆಂಪ್ರೇಚರ್ 0 degrees Celsius. ಫ್ರಾಮ್ ದಿಸ್ ವಾಟ್ ವಿ ಕ್ಯಾನ್ ಸೇ? ಇದನ್ನು ಅಬ್ಸರ್ವ್ ಮಾಡಿದ್ರೆ ನಾವು ಏನು ಹೇಳ್ಬೋದು? ಆ್ಯಸ್ ಅ ಟೆಂಪ್ರೇಚರ್ ಇನ್ಕ್ರೀಸಸ್ ದಿ ರೇಟ್ ಆಫ್ ರಿಯಾಕ್ಷನ್ ವಿಲ್ ಆಲ್ಸೋ ಇನ್ಕ್ರೀಸಸ್. ಇಫ್ ದಿ ಟೆಂಪ್ರೇಚರ್ ಡಿಕ್ರೀಸಸ್ ರೇಟ್ ಆಫ್ ರಿಯಾಕ್ಷನ್ ವಿಲ್ ಆಲ್ಸೋ ಡಿಕ್ರೀಸಸ್ ಅಂತ ಹೇಳ್ತೀವಿ. ಟೆಂಪ್ರೇಚರ್ ಕಡಿಮೆ ಆದ್ರೆ ಟೈಮ್ ಹೆಚ್ಚು ತಗೊಳುತ್ತೆ. ಯಾಕೆ ಹೆಚ್ಚು ತಗೊಳುತ್ತೆ? ಸ್ಪೀಡ್ ಆಫ್ ದಿ ರಿಯಾಕ್ಷನ್ ಏನಾಗುತ್ತೆ? ಡಿಕ್ರೀಸ್ ಆಗುತ್ತೆ ವಿತ್ ಡಿಕ್ರೀಸ್ ಇನ್ ಟೆಂಪ್ರೇಚರ್. ಟೆಂಪ್ರೇಚರ್ ಹೆಚ್ಚಾದ್ರೆ ಸ್ಪೀಡ್ ಏನಾಗುತ್ತೆ? ಹೆಚ್ಚಾಗುತ್ತೆ. ಆ ರೇಟ್ ರಿಯಾಕ್ಷನ್ ಕಂಪ್ಲೀಟ್ ಆಗ್ಬೇಕಂದ್ರೂ ಟೈಮ್ ಏನಾಗುತ್ತೆ? ಕಡಿಮೆ ತಗೊಳುತ್ತೆ. ಸೊ ದಿ ಟೆಂಪ್ರೇಚರ್ is directly proportional to rate of reaction. That means with increase in temperature, rate of reaction increases. And we will say that with the rise in 10 degree. So, ee hech agutta ant helidvi, est hech agutta? Usually, now yado on the reaction of the temperature anna 10 degree Celsius hech maadide. It may be 10 degree or 10 degree Kelvin. 10 ಡಿಗ್ರಿ ಸೆಲ್ಸಿಯಸ್ ಇರ್ಬೋದು ಅಥವಾ 10 Kelvin ಇರ್ಬೋದು, ಹೆಚ್ಚು ಮಾಡಿದೆ ಅಂತ ಹೇಳಿದ್ರೆ ರೇಟ್ ಆಫ್ ರಿಯಾಕ್ಷನ್ ಎಷ್ಟಾಗುತ್ತೆ? ಇಫ್ ಐ ಟೇಕ್ ದಿ ರಿಯಾಕ್ಷನ್ ಆಟ್ ಟೆಂಪ್ರೇಚರ್ ಟಿ ಆ್ಯಂಡ್ ಸೇಮ್ ರಿಯಾಕ್ಷನ್ ಇಫ್ ಐ ವಿಲ್ ಟೇಕ್ ಬೈ ರೈಸಿಂಗ್ ದಿ ಟೆಂಪ್ರೇಚರ್ 10 degrees, ಟೆಂಪ್ರೇಚರ್ ಟಿಗೆ ಒಂದು ತೊಗೊತೀನಿ, ಟೆಂಪ್ರೇಚರ್ ಟಿ ಪ್ಲಸ್ 10 degrees ಅಂದರೆ 10 degrees ರೈಸ್ ಮಾಡಿ ರಿಯಾಕ್ಷನ್ನ ಪ್ರೊಸೀಡ್ ಮಾಡ್ತೀನಿ, ಆವಾಗ ರೇಟ್ ಆಫ್ ರಿಯಾಕ್ಷನ್ ಎಷ್ಟಾಗುತ್ತೆ?
the rate of reaction gets almost doubled. Okay, rate of reaction enagutalle double agutta. So if at temperature T the rate of reaction is 10 mole per liter per second, okay, 10 mole per liter per second ittu ant helidra T plus 10 degree ge, okay, andre 10 degree temperature en martini rise martini. Let us take 25 degree, okay, at 25 degree Celsius the rate of reaction is 10 mole per liter per second. If I increase that temperature to 35 degree Celsius, ik 25 ge 10 degree hech martin matta andre est agutta 35, avaga rate of reaction est agutta doubled ant helidra 20 mole per liter per second ant helthire. So in this manner, with increase in temperature, for every rise in 10 degree the rate of reaction will also doubles. Rate of reaction enagutta double agutta, exactly double agudilla, it is approximately equal to twice or thrice, in between 2 to 3 times enagutta rate of reaction hech agutta anta helthivu. Okay, so this is how the rate of reaction is dependent on temperature, and this can be explained with the help of an important equation that is known as Arrhenius equation. Arrhenius equation idanna now temperature dependence anna edar through explain madabodu by using Arrhenius equation. So what does this Arrhenius equation means? It is given as K is equal to AE raised to minus EA divided by RT. So derivation is not there for you. Just remember the equation, Arrhenius equation. K is equal to A into E raised to minus EA by RT. Very important one. Where K anta helidre enri rate constant, which indicates rate of reaction. Rate constant. A means Arrhenius factor. ಈಗ ನಾವೇನಂತ ಹೇಳ್ತೀವಿ ಅರೇನಿಯಸ್ ಫ್ಯಾಕ್ಟರ್ ಅಂತ ಹೇಳ್ತೀವಿ, ಆರ್ ಇಟ್ ಈಸ್ ಆಲ್ಸೋ ನೋನ್ ಆಸ್ ಫ್ರೀಕ್ವೆನ್ಸಿ ಫ್ಯಾಕ್ಟರ್. ಫ್ರೀಕ್ವೆನ್ಸಿ ಫ್ಯಾಕ್ಟರ್ ಆ್ಯಂಡ್ ಇ ಎ ಮೀನ್ಸ್ ಆಕ್ಟಿವೇಷನ್ ಎನರ್ಜಿ ಇ ಎ ಅಂತ ಹೇಳಿದ್ರೇನು ಆಕ್ಟಿವೇಷನ್ ಎನರ್ಜಿ. ಆ್ಯಂಡ್ ಆರ್ is gas constant and T is temperature. So very important equation. In examination also they can ask write the Arrhenius equation and explain the terms. That means you have to write the equation and you have to name all the terms. Okay, what does K means, A means, EA, all those things. So remember this, we will explain the temperature dependence of Arrhenius equation in next class.